वेलकम बैक टू अनदर व्लॉग फ्रेंड्स इवत्तु संडे मध्यान आगिदे सो इवागिंद व्लॉग स्टार्ट माडोण अंत निम्गळ मुंदे बंद निंतिदीनि अदर जोते गोतेन स्पेशल अंत नम्मेल्लरिगू गोत्तु मदर्स डे सो इवत्तिन वीडियोन एल्ला अम्मंदिरिगू डेडिकेट माड्तीनि एंड स्पेशली नम्म अम्मंगे अम्म हैप्पी मदर्स डे लव यू अंत हेळ्ता व्लॉग स्टार्ट माडोण एंड इवत्तिन व्लॉग अल्लि एनंत स्पेशल इदे अंत हेळ्तिदीरा अवलक्कीली बिसिबेळे भात माड्ता इदीनि इन्स्टेंट आगि माडुवंतद्दु अवलक्की इद्रे साकु फ्रेंड्स ओंद स्वल्प अवलक्की इद्रे मने मंदि एल्ल तिन्नुवष्टु बिसिबेळे भात रेडी माड्कोळ्ळबहुदु जोतेगे इन्स्टेंट आगि ओंद स्वीट कूड माडोण याकंतंद्रे मदर्स डे स्पेशल अंदमेले स्वल्प स्वीट आगिरबेकल्वा अदक्के स्वीट कूड माडोण अदल्दे अमेज़ॉन इंद किचन यूस्फुल आगुवंत ओंदष्टु थिंग्स तर्सिदीनि सो अदन्नु कूड नीवुगळु नोडबहुदु सो हागागि वीडियोन एंड तनक नोडि याकंद्रे एल्ल यूस्फुल आगुवंत इन्फार्मेशन कोड्ता इदीनि जोतेगे नन्न चानल न सब्स्क्राइब माड्कोळ्ळदे नोड्तिद्रे प्लीज इवागले सब्स्क्राइब माड्कोळ्ळि फ्रेंड्स जोतेगे पक्कदल्लिरो बेल ऐकान प्रेस माडि अल्लि आल आप्शन क्लिक माड्कोळ्ळि याकंतंद्रे नानु कमिंग डेस् यावदे वीडियोस अपलोड माडिद तक्षण निमगे नोटिफिकेशन बंद तलुपुत्ते हागागि सो इन्याक डिले माडोदु बनि किचन गे होगोण सो इवत्तिन आफ्टरनून टू इवनिंग रोटीन स्टार्ट माडोण फ्रेंड्स अमेज़ॉन इंद तर्सिरुवंतद्दु बेकिंग टूल्स एंड एक्सेसरीज नेक्स्ट मंथ इंद नम्मनेल्ली बैक टू बैक बर्थडे मत्ते एनिवर्सरी अदु इदु अंत फंक्षन्स स्टार्ट आगुत्ते सो ई टाइम करोना जास्ती आगिरोद्रिंद होरगडे होगि केक आर्डर माडि तरो रिस्क एल्ल तगोळ्ळोदु बेड मनेयल्लेने नीट आगि डेकोरेट माड्कोळ्ळोण अंदुबिट्टु बेकिंग टूल्स मत्ते एक्सेसरीस एल्ल पर्चेस माडिदिनि अमेज़ॉन इंद सो एनेनु तगोंडिदिनि अंत तोर्स्तिनि फर्स्ट इदु नोजल्स मत्ते इल्लि पैपिंग ब्याग इदे ओळगडे नोजल्स बंदु 1 2 3 4 5 6 7 8 9 10 11 12 12 नोजल्स कोट्टिद्दारे एल्ल बेरे बेरे शेप्स अल्लि इदे मत्ते इदु पैपिंग ब्याग अद ऐसिंग ब्याग अंतानू कूड करीतारे सो नावु फ्रोस्टिंग एल्ल माड्कोंडाग अदर मेलगडे डेकोरेट माडोदिक्के ईजी आगलि अंत नोडि अंड इदेल्ल स्टील इदु ई रीति नोडि कानिस्ता इदे अंकोतीनि सो इदरल्लि स्टार शेप इदे फ्लवर् शेप इदे एंड इदु राउंड प्लेन कलर बैग एष्टु लेंथ इदे नोडोण इदु प्लास्टिक इदुनु सो नावु इल्लि फिलिंग माड्कोंडु ई रीति टाइट माड्कोंडु डेकोरेट माडोदिक्के ईजी आगुत्ते अंत पर्चेस माडिदिनि इदर जोतेगे राउंड टेबल कूड बरुत्ते इदु पूरा सेट फ्रेंड्स कांबो इदु इदु राउंड टेबल टर्न टेबल अंतानू कूड करीतारे केक न इदर मेले इट्बिट्टु डेकोरेट माडक्के ईजी आगुत्ते इवन नीवु कट माडुवागलू ओंद स्टेप मेले इरुत्ते एनक्के ईजी अंतंद्रे नोडि रोटेट आगुत्ते इदु सो निम्न निमगे कट माडोदक्कागली अथवा डेकोरेट माडोदक्कागली ईजी आगिरुत्ते अदक्कोस्कर इदन्न पर्चेस माडिदीनि इदु कूड प्लास्टिक बट चेन्नागिदे एंड क्वाइट लार्ज आगिदे कूड इष्टु लार्ज इद्रे नावु स्वल्प दोड्ड केक नु इट्कोळ्ळबहुदु एंड इदर प्राइस नानु स्क्रीन मेल हाकिर्तीनि हागे लिंक ना डिस्क्रिप्शन बॉक्स अल्लि हाकिर्तीनि इदंतू एसेंशियल ईगंतू एल्लर मनेयल्लू ओंद सण्ण पुट्ट इद फंक्षन आद्रू केक कट माड्सोदु ईग ಎಲ್ಲರಿಗೂ ಒಂದು ಹಾಬಿ ಆಗಿಬಿಟ್ಟಿದೆ ಈವನ್ ಒಂದು ಎಂಗೇಜ್ಮೆಂಟ್ ಆಗಬಹುದು ಮದುವೆ ಆಗಬಹುದು ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ ಇದ್ರೂ ಕೇಕ್ ಕಟ್ ಮಾಡೇ ಮಾಡ್ತೀವಿ ಹಾಗಾಗಿ ಇದು ಸ್ಟ್ಯಾಂಡ್ ಇದ್ರೆ ಯೂಸ್ಫುಲ್ ಆಗುತ್ತೆ ಇದು ಟರ್ನ್ ಟೇಬಲ್ ಅಂತ ಹೇಳ್ತಾರೆ ಸೋ ಇದು ಅಲ್ಲದೇನೆ ನೀವು ಕೂಡ ಬೇರೆ ಏನಾದರೂ ಕೂಡ ಇದರ ಮೇಲೆ ನೀವು ಆರ್ಗನೈಸ್ ಮಾಡ್ಕೊಳ್ಳಬಹುದು ಹಾಗೆ ಸ್ಪ್ಯಾಚುಲಾಸ್ ಕೊಟ್ಟಿದ್ದಾರೆ ಇದು ಕೂಡ ಚೆನ್ನಾಗಿದೆ ಅಂಡ್ ಸ್ವಲ್ಪ ದೊಡ್ಡದಾಗಿ ಕೂಡ ಇದೆ ಇದು ಇದು ಐಸಿಂಗ್ ಮಾಡುವಾಗ ಅದು ಲೆವೆಲ್ ಎಲ್ಲ ಮಾಡ್ಕೊಳ್ಳೋದಿಕ್ಕೆ ಈಜಿ ಆಗಿ ಅಂತ ಸ್ವಲ್ಪ ಸ್ಟಡಿಯಾಗೂ ಇದೆ ಗಟ್ಟಿ ಇದೆ ಚೆನ್ನಾಗಿದೆ ಒಂದು ಫ್ಲಾಟ್ ಇದೆ ಇನ್ನೊಂದು ಸ್ವಲ್ಪ ಬೆಂಡ್ ಆಗಿರೋ ರೀತಿಯಲ್ಲಿದೆ ಇಲ್ಲಿ ನೋಡಿ ಇಲ್ಲಿ ಬೆಂಡ್ ಆದಂಗಿದೆ ಇದು ಸೋ ಇದಿಷ್ಟು ಆಕ್ಸೆಸರೀಸ್ ಬೇಕಿಂಗ್ ಮಾಡೋದಿಕ್ಕೆ ತಗೊಂಡಿರೋಂಥದ್ದು ನಾನು ಇದು ಪ್ರೈಸ್ ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನನಗೆ ಮರ್ತೋಗಿದೆ ಎಷ್ಟು ಅಂತ ಆಕ್ಚುಯಲ್ ಪ್ರೈಸ್ ನೆನಪಿಲ್ಲ ಅಂಡ್ ಲಿಂಕ್ ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ಪರ್ಚೇಸ್ ಮಾಡ್ಕೊಳ್ಳಬಹುದು ಅಂಡ್ ಇದಂತೂ ಇನ್ನೊಂದು ಯೂಸ್ಫುಲ್ ಇದು ಇದು ನಾನು ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ ಇದು ಆಕ್ಚುಲಿ
ಯಾಕಂತಂದ್ರೆ ಕೆಲವು ಸಲ ಫ್ರೂಟ್ಸ್ ಅದರಲ್ಲಿ ಎಸ್ಪೆಷಲಿ ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ನಮ್ಮ ಮನೇಲಿ ತುಂಬಾ ವಾಟರ್ ಮೆಲನ್ ಯೂಸ್ ಮಾಡ್ತೀವಿ ಜ್ಯೂಸ್ ಪ್ರಿಪೇರ್ ಮಾಡೋದಕ್ಕೆ, ಮಸ್ಕ್ ಮೆಲನ್ ಅದು ಇದು ಅಂತ. ಅದಲ್ಲದೆ ಕೆಲವು ಸಲ ನಾನ್ ವೆಜ್ ಜಾಸ್ತಿ ತಂದಿರ್ತೀವಿ, ಅದನ್ನ ಪ್ರಿಸರ್ವ್ ಮಾಡ್ಕೊಳ್ಬೇಕು, ಅದನ್ನೆಲ್ಲ ನೀಟಾಗಿ ಪ್ರಾಪರ್ ಆಗಿ ಕ್ಲೋಸ್ ಮಾಡ್ಬೇಕಾಗುತ್ತೆ. ಸೊ ಅಂತ ಟೈಮಲ್ಲಿ ಏನ್ ಮಾಡೋದು, ಪ್ರತಿ ಸಲನು ಬಾಕ್ಸ್ ಹುಡುಕ್ತಾ ಇರ್ತೀವಿ, ಎಲ್ಲದಕ್ಕೂ ಕರೆಕ್ಟ್ ಆಗಿ ಅಳತೆಗೆ ಸಿಗುವಂತ ಬಾಕ್ಸ್ ಇರೋದಿಲ್ಲ ಮನೇಲಿ ಇಡೋದಿಕ್ಕೆ. ಅದಕ್ಕೆ ಲಿಡ್ ಅನ್ನ ಪರ್ಚೇಸ್ ಮಾಡಿಬಿಟ್ರೆ ನಾವು ಈ ನೀಟಾಗಿ ಅದಕ್ಕೇನೆ ನಾವು ಇಟ್ಕೊಳ್ಬಹುದು. ಸೊ ಇದು ಲಿಡ್ ಪರ್ಚೇಸ್ ಮಾಡಿದೀನಿ ನಾನು. ಫ್ರೆಂಡ್ಸ್ ಇದು ಸಿಲಿಕಾನ್ ಲಿಡ್, ಇದು ಸ್ಟ್ರೆಚಬಲ್ ಮತ್ತೆ ಮೈಕ್ರೋವೇವ್ ಸೇಫ್, ಹಾಗೆ ಫ್ರಿಡ್ಜ್ ಅಲ್ಲಿ ಕೂಡ ನೀವು ಇಡಬಹುದು, ಫ್ರೀಜರ್ ಸೇಫ್ ಕೂಡ. ಯುಟೆನ್ಸಿಲ್ಸ್ ಅಂದ್ರೆ ಲೈಕ್ ಬಾಕ್ಸ್ ಹಾಕ್ಬಹುದು, ಫ್ರೂಟ್ಸ್ ಮೇಲೆ ಹಾಕ್ಬಹುದು, ನೀವು ಯಾವ್ದು ಬೇಕಾದ್ರೂ ಇದನ್ನ ಸ್ಟ್ರೆಚ್ ಮಾಡಿ ಯೂಸ್ ಮಾಡ್ಕೊಳ್ಬಹುದು. ನಾ ಹೇಳಿದ್ನಲ್ಲ ಈಗ ವಾಟರ್ ಮೆಲನ್, ಇದು ದೊಡ್ಡ ಸೈಜು, 6 ಪೀಸ್ನು 6 ಸೈಜಸ್ ಅಲ್ಲಿ ಇದೆ, ಎಲ್ಲ ಒಂದೇ ಸೈಜ್ ಇಲ್ಲ. ಸೊ ಈಗ ಇದನ್ನ ನೀವು ವಾಟರ್ ಮೆಲನ್ ತಂದಿರ್ತೀರ, ಎಲ್ಲ ಕಟ್ ಮಾಡಾದ್ಮೇಲೆ ನೋಡಿ ಈ ತರ ಸ್ಟ್ರೆಚ್ ಮಾಡಿ ಅದನ್ನ ಹಾಕ್ಬಹುದು. ಸೊ ಹಿಂಗ ಕವರ್ ಮಾಡಿಡೋದ್ರಿಂದ ವಾಟರ್ ಮೆಲನ್ ಬೇಗ ಹಾಳಾಗೋದು ಇಲ್ಲ, ಫ್ರಿಡ್ಜ್ ಅಲ್ಲಿ ಆರಾಮಾಗಿ ಇಟ್ಕೊಳ್ಬಹುದು. ಅಥವಾ ಯಾವ್ದಾದ್ರು ಈಗ ಬಾಕ್ಸ್ ಇರುತ್ತೆ ಅದಕ್ಕೆ ಲಿಡ್ ಇರಲ್ಲ ಅಂದಾಗ ನೀವು ಈ ತರ ಸ್ಟ್ರೆಚ್ ಮಾಡಿ ಅದನ್ನ ಕ್ಯಾಪ್ ಹಾಕ್ಬಹುದು. ತುಂಬಾನೇ ಯೂಸ್ಫುಲ್ ಅಂತ ಅನಿಸ್ತು. ಇದು ಸಿಲಿಕಾನ್ ಆಗಿರೋದ್ರಿಂದ, ಸ್ಟ್ರೆಚ್ ಆಗಿರೋದ್ರಿಂದ ಡ್ಯೂರಬಿಲಿಟಿ ಆಗಿರುತ್ತೆ. ಆಮೇಲೆ ವಾಷಬಲ್ ಕೂಡ, ನಿಮ್ದು ಇದನ್ನ ನೀಟಾಗಿ ವಾಶ್ ಮಾಡ್ಕೊಳ್ಬಹುದು ಸೋಪ್ ಆಯಿಲ್ ಅಲ್ಲಿ, ಜಸ್ಟ್ ವಾಟರ್ ಮತ್ತೆ ಸೋಪ್ ಆಯಿಲ್ ಯೂಸ್ ಮಾಡ್ಕೊಂಡು ವಾಶ್ ಮಾಡ್ಬಹುದು. ತುಂಬಾ ಯೂಸ್ಫುಲ್ ಅಂತ ಅನಿಸ್ತು. ಮತ್ತೆ ಈಗ ಇದು ಟ್ರೆಂಡಿ ಕೂಡ, ಪ್ರತಿ ಸಲ ಪ್ಲೇಟ್ಸ್ ಎಲ್ಲ ಸರ್ಚ್ ಮಾಡ್ಕೊಂಡು ಕೂರೋ ಅವಶ್ಯಕತೆ ಇಲ್ಲ, ಕನ್ವೀನಿಯಂಟ್ ಆಗಿದೆ ಇದು, ಅದಕ್ಕೋಸ್ಕರ ಇದು ಪರ್ಚೇಸ್ ಮಾಡಿದ್ದೀನಿ. ಇದ್ರ ಪ್ರೈಸ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಕೆಲವೊಂದೊಂದು 99 ರುಪೀಸ್ಗೆ ಅವೈಲಬಿಲಿಟಿ ಇದೆ, ಬಟ್ ಅಗೇನ್ ಅವರು ಇದನ್ನ ಚಾರ್ಜ್ ಮಾಡ್ತಾರೆ ಡೆಲಿವರಿ ಚಾರ್ಜು. ಸೊ ನಾನು ಅಮೆಝಾನ್ ಪ್ರೈಮ್ ಇಂದ ಪರ್ಚೇಸ್ ಮಾಡಿದ್ದು, ಸೊ ಹಾಗಾಗಿ ಎಷ್ಟು ಕೊಟ್ಟೆ ಅಂತ ನೆನಪಿಲ್ಲ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಜೊತೆಗೆ ಇದ್ರದ್ದು ಕೂಡ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ತುಂಬಾ ಯೂಸ್ಫುಲ್ ಅಂತ ಅನಿಸ್ತು. ಇದು 6 ಪೀಸು 6 ಸೈಜಸ್ ಅಲ್ಲಿ ಇದೆ. ಫ್ರೆಂಡ್ಸ್ ಈಗ ನೋ ಫ್ರೈಸ್ ಐಟಮ್ ಅನ್ನ ಸ್ವೀಟ್ ಮಾಡ್ತಾ ಇದೀನಿ ಇವತ್ತು. ಒಲೆ ಎಲ್ಲ ಯೂಸ್ ಮಾಡ್ಕೊಳ್ತಾ ಇಲ್ಲ. ಸೊ ಕುಕಿಂಗ್ ಇಂದ ಯಾವ ಸ್ವೀಟ್ ಮಾಡ್ಬೋದು ಅಂತ ನೋಡ್ತಾ ಇದ್ರ. ಸೊ ಇನ್ಸ್ಟೆಂಟ್ ಆಗಿ ಮಾಡ್ಬೋದು, ಮಕ್ಳು ಡೆಫಿನೆಟ್ ಆಗಿ ಇಷ್ಟ ಆಗುತ್ತೆ, ಈವನ್ ನಮ್ ತರ ಯಾರಾದ್ರೂ ಸ್ವೀಟ್ ಲೈಕ್ ಮಾಡೋದು ಇಷ್ಟ ಆಗುತ್ತೆ. ನನ್ನ ಹತ್ರ ಸ್ವಲ್ಪ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಇದೆ. ಇದು ಮಾಮೂಲಿ ಅಂಗಡಿ ಸಿಗೋ ಅಂತ ಕೊಕೊನಟ್ ಪೌಡರ್, ಇದು ಒಂದ್ ಅರೌಂಡ್ 1 ಕಪ್ ಅಷ್ಟಿದೆ ಈ ರೀತಿ. ಸೊ ಇದನ್ನ ಯೂಸ್ ಮಾಡಿಕೊಂಡು, ಹಾಗೆ ಕಂಡೆನ್ಸ್ ಮಿಲ್ಕ್ ಇದು. ಸೊ ಕಂಡೆನ್ಸ್ ಮಿಲ್ಕ್ ಯೂಸ್ ಮಾಡಿಕೊಂಡು ಈಗ ಒಂದು ಸ್ವೀಟ್ ಪ್ರಿಪೇರ್ ಮಾಡ್ತಾ ಇದೀನಿ. ಆಲ್ರೆಡಿ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ಇದು ಕೊಕೊನಟ್ ಲಡ್ಡು. ಯೂಶಲಿ ನಾವು ಅದನ್ನ ಒಲೆ ಮೇಲೆ ಅದನ್ನ ಕುಕ್ ಮಾಡಿ ಆಮೇಲೆ ಲಡ್ಡು ಮಾಡ್ತೀವಿ, ಬಟ್ ಇದು ಇನ್ಸ್ಟೆಂಟ್ ಆಗಿ ಕೊಕೊನಟ್ ಲಡ್ಡು ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಸ್ವಲ್ಪ ಮಿಲ್ಕ್ ಪೌಡರ್ ಕೂಡ ಬೇಕು, ಕಂಡೆನ್ಸ್ ಮಿಲ್ಕು ಮತ್ತೆ ಇದು ಡೆಸಿಕೇಟೆಡ್ ಕೊಕೊನಟ್ ಪೌಡರು, ಮಿಲ್ಕ್ ಪೌಡರು, ಜೊತೆಗೆ ಸ್ವಲ್ಪ ಯಾವ್ದಾದ್ರು ಡ್ರೈ ಫ್ರೂಟ್ಸ್ ಚಾಪ್ ಮಾಡಿರುವಂತದ್ದು. ಹಾಗೆ ಫ್ಲೇವರ್ಗೋಸ್ಕರ ಇಲ್ಲಿ ಏಲಕ್ಕಿ ಎಸೆನ್ಸ್ ತಗೊಂಡಿದ್ದೀನಿ, ಕಾರ್ಡಮಮ್ ಎಸೆನ್ಸ್, ಇಲ್ಲ ಅಂದ್ರೆ ನೀವು ರೋಸ್ ವಾಟರ್ ಕೂಡ ಆಡ್ ಮಾಡ್ಕೊಳ್ಬಹುದು. ಬನ್ನೀಗ ಇನ್ಸ್ಟೆಂಟ್ ಆಗಿ ಕೊಕೊನಟ್ ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಪ್ಲೇಟ್ಗೆ ಅಪ್ರಾಕ್ಸಿಮೇಟ್ ಆಗಿ 1 ಕಪ್ ಅಷ್ಟು ನಾನು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ತಗೊಂಡಿದ್ದೀನಿ. ಸ್ವಲ್ಪ ಅದರಲ್ಲಿ ಉಳಿಸ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಡೆಕೋರೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಈಗ ಇದಕ್ಕೆ ನಾನು ಮಿಲ್ಕ್ ಪೌಡರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಒಂದು 3 ಟೇಬಲ್ಸ್ಪೂನ್ ಅಷ್ಟು. ಜಾಸ್ತಿ ಹಾಕೊಳ್ಳೋದು ಬೇಡ, ಸ್ವಲ್ಪ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಅಂತ, ಆ್ಯಂಡ್ ಟೇಸ್ಟು ಕೂಡ ಚೆನ್ನಾಗಿ ಕೊಡುತ್ತೆ. ಈಗ ನೆಕ್ಸ್ಟು ಕಂಡೆನ್ಸ್ ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟ್ ಮೆಷರ್ಮೆಂಟ್ ಏನಿಲ್ಲ, ಅದು ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕೊಕೊನಟ್ ಮತ್ತು ಮಿಲ್ಕ್ ಪೌಡರ್ ಮೇಲೆ ಡಿಪೆಂಡ್ ಆಗೋದು, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ನಾವು ಕಲಿಸ್ಕೊಳ್ತಾ ಬರಬೇಕು. ಉಂಡೆ ಕಟ್ಟೋ ಶೇಪ್ಗಾದರೆ ಸಾಕಾಗುತ್ತೆ. ಇನ್ ಕೇಸ್ ಏನಾದರೂ ತೆಳು ಆದರೆ ನೀವು ಮಿಲ್ಕ್ ಪೌಡರ್ ಆ್ಯಡ್ ಮಾಡಿ ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸಾಫ್ಟ್ ಆಗಿರಲಿ ಲಡ್ಡು ಸ್ವಲ್ಪ, ಹಾಗಾಗಿ ಅದು ನೋಡ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ಫ್ಲೇವರ್ಗೋಸ್ಕರ ನಾನು ಏಲಕ್ಕಿದು ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ನೀವು ಏಲಕ್ಕಿನ ಕ್ರಷ್ ಮಾಡಿಬಿಟ್ಟು ಕೂಡ ಹಾಕ್ಕೊಳ್ಬೋದು, ಈವನ್ ರೋಸ್ ವಾಟರ್ ಕೂಡ ನೀವು ಹಾಕ್ಕೊಳ್ಬೋದು. ಸೊ ಈಗ ಇದು ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ, ಉಂಡೆ ಕಟ್ಟೋ ಶೇಪಿಗೆ ಬರ್ತಿದೆ. ಸೊ ಈಗ ಇದನ್ನು ಜಸ್ಟ್ ಉಂಡೆ ಕಟ್ಕೊಳ್ಳೋಣ. ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಇದಕ್ಕೇನು ಫೈಯರ್ ಎಲ್ಲ ಅವಶ್ಯಕತೆ ಇಲ್ಲ.
ಸೊ ಇನ್ಸ್ಟೆಂಟಾಗಿ ಮಾಡಬೇಕು, ಮನೆಗೆ ಯಾರಾದ್ರು ಗೆಸ್ಟ್ ಬಂದಿರ್ತಾರೆ ಸ್ವೀಟ್ ಮಾಡಬೇಕು ಅಂದಾಗ ಇದನ್ನು ಪ್ರಿಪೇರ್ ಮಾಡಿ, ಈವನ್ ನೀವು ಯಾವುದಾದ್ರು ಫೆಸ್ಟಿವಲ್ ಮಾಡಿದಾಗ ಪ್ರಸಾದಕ್ಕೆ ಇಡ್ಬೋದು. ಆ್ಯಂಡ್ ಕೊಡೋರ್ಗೂ ಚೆನ್ನಾಗಿರುತ್ತೆ. ಸಾಫ್ಟಾಗಿರುವಂಥ ಕೊಕೊನೆಟ್ ಲಡ್ಡು ರೆಡಿ ಆಗುತ್ತೆ. ಈಗ ಇದನ್ನು ಸ್ವಲ್ಪ ಡಸ್ಟಿಂಗ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಲೆಫ್ಟ್ ಓವರ್ ಇಟ್ಕೊಂಡಿದ್ನಲ್ಲ ಡೆಸಿಕೇಟೆಡ್ ಕೊಕೊನೆಟ್ ಪೌಡರ್ನ ಹಾಕ್ಕೊಂಡು, ನಾವು ಮಾಡಿಟ್ಟಿರುವಂಥ ಲಡ್ಡೂಸ್ನ ಅದರೊಳಗಡೆ ನೀಟಾಗಿ ಈ ಥರ ರೋಲ್ ಮಾಡಿದ್ರೆ ಆ ಮಾಯಿಶ್ಚರೈಸರ್ ಇರೋದ್ರಿಂದ ಅದು ನೀಟಾಗಿ ಅದು ಅಂಟ್ಕೊಳ್ಳುತ್ತೆ. ಆ್ಯಂಡ್ ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಅಪಿಯರೆನ್ಸು ಕೂಡ ಚೆನ್ನಾಗಿರುತ್ತೆ. ನೀವು ಇದನ್ನು 2 ಡೇಸ್ ಫ್ರಿಡ್ಜಲ್ಲಿ ಇಟ್ಟು ಕೂಡ ತಿನ್ಬೋದು. ಹೊರಗಡೆ ಇಟ್ಟರೆ ಅದು ಫಂಗಸ್ ಆಗಿಬಿಡುತ್ತೆ, ಯಾಕೆಂದರೆ ನಾವು ಇದನ್ನು ಇನ್ನು ಕುಕ್ ಮಾಡಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಂಡಿರೋದು. ಹಾಗಾಗಿ ನೀವೇನಾದರೂ ಇಟ್ಕೊಳ್ಬೇಕು ಅಂದರೆ ಫ್ರಿಡ್ಜಲ್ಲಿ ಇಟ್ಕೊಳ್ಳಿ. ಜನರಲಿ ಮಿಲ್ಕ್ ಪ್ರಾಡಕ್ಟ್ಸ್ನ ಜಾಸ್ತಿ ದಿನ ಇಡೋದಕ್ಕಾಗೋದಿಲ್ಲ, ಸೊ ಹಾಗಾಗಿ ಬೇಗ ಮುಗಿಸ್ಕೊಳ್ಬೇಕಾಗುತ್ತೆ. ಈಗ ಪ್ರೆಸೆಂಟೇಷನ್ಗೆ ಅಂತ ನಾನು ಎಕ್ಸ್ಟ್ರಾ ಏನು ಮಾಡ್ತಿದ್ದೀನಿ ಅಂದರೆ ಡ್ರೈ ಫ್ರೂಟ್ಸ್ನ ಇಟ್ಕೊಳ್ತಾ ಇದ್ದೀನಿ. ನೀವು ಬಾದಾಮಿ ಇಡ್ಬೋದು, ಕ್ಯಾಶ್ಯೂನಟ್ಸ್ ಇಡ್ಬೋದು, ಇಲ್ಲಾಂದರೆ ಪಿಸ್ತಾ ಹಾಕ್ಕೊಳ್ಬೋದು. ಯಾವುದು ಡ್ರೈ ಫ್ರೂಟ್ ಇರುತ್ತೋ ಅದನ್ನು ನೀವು ಆರ್ಗನೈಸ್ ಮಾಡ್ಕೊಳ್ಬೋದು. ಈವನ್ ದ್ರಾಕ್ಷಿ ಕೂಡ ಇಟ್ಕೊಳ್ಬೋದು. ಇವತ್ತು ನಾನು ಬಾದಾಮಿ ಹಾಕ್ತಾ ಇದ್ದೀನಿ. ಇಟ್ಸ್ ಆಲ್ ಅಬೌಟ್ ಪ್ರೆಸೆಂಟೇಷನ್, ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿರಲಿ ಅಂತ ಹಾಕ್ತಾ ಇರೋದಷ್ಟೇ, ಬಟ್ ಟೇಸ್ಟ್ ಮಾತ್ರ ಸೂಪರ್. Open your Hindi notebook. Sit and read first chapter. Okay. I read only if I've gotten. No. Yes. Shan uncle, why is school bada? But today is no scolding day. Yake no scolding day and reno? Scold mad bada yake? Yake ne na tooth broke agila special a new grow agate. So adu grow agate inka na ninge bai bada? ಗ್ರೋ ಆಗುತ್ತೆ ಅಂಕಲ್ ನೀವು ಮುರ್ದೋಗಿದ್ರು ಬೈಯೋಂಗಿಲ್ವಂತೆ ಬೈ ಎಲ್ಲವಿದೆ ತಿಂತಾ ಇದ್ಯಾ ಏನು ಓಕೆ ಟೀತ್ ಬಿದ್ದು ಹೋದ್ರೆ ಬೈಯೋಂಗಿಲ್ಲ ಈ ತರ ಸೆಲೆಬ್ರೇಷನ್ ಮಾಡ್ತಾರ ನಿನ್ನಂಗೆ ಇರ್ಬೇಕು ಇಶಾನ್ ಟೀತ್ ಬ್ರೋಕ್ ಆಗಿದೆ ನೋ ಸ್ಕೋಲ್ಡಿಂಗ್ ಡೇ ಅಂತ ಹೇಳ್ತೀಯಲ್ಲ ಹಂಗಾದ್ರೆ ಊಟನೂ ಮಾಡಬೇಡ No scolding day and no eating day ಅಲ್ಲ. ಅವಲಕ್ಕಿ ಬಿಸಿಬೇಳೆಬಾತ್ ಮಾಡೋದಕ್ಕೆ ಫಸ್ಟು ನಾನು ತರಕಾರಿ ಮತ್ತು ಬೇಳೆನ ಒಂದು ವಿಷಲ್ ತೊಗೊಳ್ಬೇಕಾಗತ್ತೆ. ಅದಕ್ಕೆ ಅಂತ ನಾನು ಇವತ್ತು ಒಂದು ಚಿಕ್ಕ ಗ್ಲಾಸಷ್ಟು ಬೇಳೆ ಹಾಕ್ಕೊಳ್ತೀನಿ. ಇವತ್ತು ನಾನು ತೊಗೊಳ್ತಾ ಇರೋವಂಥದ್ದು ಎರಡು ರೀತಿ ಇರುತ್ತೆ ಬೇಳೆ, ಒಂದು ಹೆಸರು ಬೇಳೆ ಮತ್ತು ತೊಗರಿಬೇಳೆ. ಎರಡೂ ಆಫ್ ಆಫ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸು ಹೆಸರುಬೇಳೆ, ಹಾಗೆ ಅರ್ಧ ಗ್ಲಾಸಷ್ಟು ತೊಗರಿಬೇಳೆ. ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಒಂದೆರಡು ಸಲ ಇದನ್ನ ತೊಳ್ಕೊಳ್ತೀನಿ. ಬೇಳೆ ತೊಳ್ಕೊಂಡಾಗಿದೆ. ಈಗ ಇದಕ್ಕೆ ನಾನು ತರಕಾರಿಗಳನ್ನು ಕೂಡ ಹಾಕ್ಕೊಳ್ಬೇಕು. ಅದಕ್ಕೆ ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸು, ಮತ್ತು ಇದೇ ಅಂತ ಏನಿಲ್ಲ ಇನ್ನೂ ಯಾವುದಾದ್ರು ಬೇರೆ ತರಕಾರಿ ಇದ್ರೂ ಕೂಡ ನೀವು ತೊಗೊಳ್ಬೋದು. ಕ್ಯಾಪ್ಸಿಕಮ್ಮು, ಟೊಮೊಟೊ ಮತ್ತು ಬಟಾಣಿ ತೊಗೊಂಡಿದ್ದೀನಿ. ಈಗ ಸದ್ಯಕ್ಕೆ ಕುಕ್ಕರ್ಗೆ ನಾನು ಬಟಾಣಿ ಮತ್ತು ಬೀನ್ಸು ಕ್ಯಾರೆಟು ಹಾಕ್ಕೊಂಡು ಒಂದು ವಿಷಲ್ ತೊಗೊಳ್ತೀನಿ. ಆ್ಯಂಡ್ ನಾನು ಬಿಸಿಬೇಳೆಬಾತ್ಕಿಲಿ ಈರುಳ್ಳಿ ಯೂಸ್ ಮಾಡ್ತಾ ಇಲ್ಲ, ಬರೀ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊನ ಸಪ್ರೇಟಾಗಿ ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಳ್ತೀನಿ. ನೆಕ್ಸ್ಟು ಒಂದು ಬಟ್ಲಿಗೆ ಅವಲಕ್ಕಿ ಹಾಕ್ಕೊಳ್ಳೋಣ. ಇವತ್ತು ನಾನು ತೊಗೊಂಡಿರುವಂಥ ಅವಲಕ್ಕಿ ಗಟ್ಟಿ ಅವಲಕ್ಕಿ ಅಂತ ಹೇಳ್ತಾರಲ್ಲ, ಅದು ಅವಲಕ್ಕಿ ಚಿತ್ರಾನ್ನ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅಂಥ ಗಟ್ಟಿ ಅವಲಕ್ಕಿ. ಫಸ್ಟು ನಾನು ಯಾವ ಗ್ಲಾಸಲ್ಲಿ ಬೇಳೆ ಹಾಕ್ಕೊಂಡಿದ್ನೋ ಅದೇ ಗ್ಲಾಸಲ್ಲಿ 4 ಗ್ಲಾಸಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಬನ್ನಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ವಿತಿನ್ 5 ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಒಂದು ಕಡಾಯಿ ಇಟ್ಕೊಳ್ತಾ ಇದ್ದೀನಿ ಸ್ಟೌವ್ ಮೇಲೆ. ಸೊ ಈಗ ಒಗ್ಗರಣೆಗೆ ಏನೇನು ತೊಗೊಂಡಿದ್ದೀನಿ ನೋಡೋಣ ಬನ್ನಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಕ್ಯಾಶ್ಯೂ ನಟ್ಸ್. ಗೋಡಂಬಿ ಹಾಕ್ಕೊಂಡಾದಮೇಲೆ ಹಸಿ ಕರಿಬೇವನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಫ್ರೆಶ್ ಕರಿ ಲೀವ್ಸ್ ಹಾಕೋದ್ರಿಂದ ಒಂದು ಅರೋಮ ಚೆನ್ನಾಗಿರುತ್ತೆ. ಈಗ ಇದನ್ನು 1 ನಿಮಿಷದಷ್ಟು ಸಾಲ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ಟೊಮೊಟೊ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ. ಹಾಗೆ ಸ್ವಲ್ಪ ಕ್ಯಾಪ್ಸಿಕಮ್. ಈಗ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೊಟೊ ಮತ್ತು ಕ್ಯಾಪ್ಸಿಕಮು ಒಂದು 4 ನಿಮಿಷ ಅದು ಫ್ರೈ ಮಾಡ್ಕೊಳ್ಬೇಕು, ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಲಿ. ಅಷ್ಟರಲ್ಲಿ ನಾನು ಅವಲಕ್ಕಿನ ತೊಳ್ಕೊಳ್ಬಿಡ್ತೀನಿ. ಇದನ್ನು ನೆನೆಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಜಸ್ಟು ನಾವು ತೊಳೆದ್ರೆ ಸಾಕು, ತೊಳಿವಾಗಲೇ ಅದು ಸಾಫ್ಟ್ ಆಗಿಬಿಟ್ಟಿರುತ್ತೆ. ಸೊ ಈಗ ಇದನ್ನು ನೀರನ್ನೆಲ್ಲ ನಾನು ತೆಕ್ಕೊಳ್ತಾ ಇದ್ದೀನಿ. ತೊಳೆದು ಇಟ್ಕೊಂಡ್ರೆ ಸಾಕಾಗುತ್ತೆ, ನೆನೆಸ್ಬಾರ್ದು ಇದನ್ನು.
ಫ್ರೆಂಡ್ಸ್ ಒಗ್ಗರಣೆಗೆ ಹಾಕಿದಂಥ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಕೂಡ ಸ್ವಲ್ಪ ಸಾಫ್ಟ್ ಆಗಿದೆ, ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನಾನು ತೊಗೊಂಡಿರುವಂಥ ಕ್ವಾಂಟಿಟಿಗೆ 3-4 ಟೀಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್ ಬೇಕು. ನೀವು ಮನೆಯಲ್ಲೇ ಮಾಡಿರೋದಾದರೆ 3 ಟೀಸ್ಪೂನ್ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ನಾವು ಸ್ಟೋರಿಂದ ಪರ್ಚೇಸ್ ಮಾಡಿರೋ ಇನ್ಸ್ಟೆಂಟ್ ಬಿಸಿಬೇಳೆಬಾತ್ ಪೌಡರ್ ಆದರೆ 4 ಟೀಸ್ಪೂನ್ ಬೇಕಾಗುತ್ತೆ. ಈಗ ಅದನ್ನು ಹಾಕ್ಬಿಟ್ಟು ಒಂದು 2-3 ಮಿನಿಟ್ಸು ಫ್ರೈ ಮಾಡ್ಕೊಳ್ತೀನಿ. ಬಿಸಿಬೇಳೆಬಾತ್ ಪೌಡರ್ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಫ್ರೈ ಮಾಡೋದ್ರಿಂದ ಬಿಸಿಬೇಳೆಬಾತ್ಗೆ ಒಂದು ಒಳ್ಳೆ ಕಲರ್ ಬರುತ್ತೆ. ನೆಕ್ಸ್ಟು ನಾನು ಇಲ್ಲಿ ಹುಣಸೆ ಹುಳಿ ರಸ ಬಿಟ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಬಿಸಿಬೇಳೆಬಾತ್ಗೆ ಹುಣಸೆ ರಸ ಹಾಕೋದ್ರಿಂದ ಟೇಸ್ಟಿ ಆಗಿರುತ್ತೆ. ಈಗ ಇದನ್ನು ಒಂದು 3-4 ನಿಮಿಷ ಕುದಿಸ್ಕೊಳ್ಬೇಕು. ಫ್ರೆಂಡ್ಸ್, ನೀವು ಒಗ್ಗರಣೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬಿಸಿಬೇಳೆಬಾತ್ ಟೇಸ್ಟ್ ಬರುತ್ತೆ. ಒಗ್ಗರಣೆ ಎಣ್ಣೆ ಬಿಟ್ಕೊಳ್ಳೋ ರೀತಿ ನೀವು ಕುದಿಸೋದ್ರಿಂದ ಬಿಸಿಬೇಳೆಬಾತು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ನಿಮಗೆ ಹೋಟೆಲ್ ಸ್ಟೈಲ್ ಟೇಸ್ಟ್ ಬರುತ್ತೆ ಅಂತ ಹೇಳ್ತೀನಿ. ಈಗ ಬೇಳೆ ನಾವು ಬೇಯಿಸ್ಕೊಂಡಿದ್ವಲ್ಲ, ತರಕಾರಿ ಬೇಳೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 10 ಮಿನಿಟ್ಸಲ್ಲಿ ಆಗುತ್ತೆ, ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಯೂಶ್ವಲಿ ಯಾರು ಮನೆಗೆ ಗೆಸ್ಟ್ ಬಂದುಬಿಡ್ತಾರೆ, ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತೇ ಆಗಲ್ಲ ಅಂದಾಗ ನೀವು ಇದನ್ನು ಪ್ರಿಪೇರ್ ಮಾಡಿ ನಮ್ಮ ಕರ್ನಾಟಕದ ಅಥೆಂಟಿಕ್ ಸ್ಟೈಲ್ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಈಗ ನಾನು ತೊಳೆದು ಇಟ್ಕೊಂಡಿದ್ದಂಥ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ ಫ್ರೆಂಡ್ಸ್. ಇನ್ಸ್ಟೆಂಟಾಗಿ ಮಾಡುವಂಥ ಬಿಸಿಬೇಳೆಬಾತ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಡಿಫ್ರೆನ್ಸೇ ಗೊತ್ತಾಗಲ್ಲ ಅವಲಕ್ಕಿದ ಇದು ರೈಸ್ದ ಅಂತ. ಹಾಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು ನೀವು. ನಾನು ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡಿರೋಂಥ ಕ್ವಾಂಟಿಟಿಯಲ್ಲಿ 6-7 ಜನ ತಿನ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇನೂ ನಾವು ಬೇಳೆ ತರಕಾರಿ ಬೇಯಿಸೋದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಬೇಕು. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಬರ್ಸ್ಕೊಳ್ತೀನಿ. ಒಂದು ಕುದಿ ಬಂದಿದೆ, ಬಿಸಿಬೇಳೆಬಾತ್ ರೆಡಿಯಾಗಿದೆ. ಅವಲಕ್ಕಿ ಬಿಸಿಬೇಳೆಬಾತ್ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಳ್ತೀನಿ. ಈಗ ಇದಕ್ಕೆ ಫೈನಲಾಗಿ ನಾವು ತುಪ್ಪದ ಒಗ್ಗರಣೆ ಕೊಟ್ಟಿಲ್ಲ ಅಂದರೆ ಬಿಸಿಬೇಳೆಬಾತ್ ಕಂಪ್ಲೀಟೇ ಆಗೋದಿಲ್ಲ. ಸೊ ಹಾಗಾಗಿ ಈಗ ಫ್ಲೇಮ್ ಆಫ್ ಮಾಡಿಕೊಂಡು ಪಕ್ಕದ ಒಲೆಯಲ್ಲೇ ತುಪ್ಪದ ಒಗ್ಗರಣೆ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೇ ಒಗ್ಗರಣೆಗೆ ಈ ರೀತಿ ಹಾಕ್ಬಿಟ್ರೆ ಅದು ಟೇಸ್ಟಿ ಇರೋದಿಲ್ಲ. ಪ್ರೊಸೀಜರ್ ಪ್ರಕಾರ ಮಾಡೋದ್ರೇ ಅದು ಚೆನ್ನಾಗಿ ಟೇಸ್ಟಾಗಿ ಬರೋದು. ಈಗ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸಾಸಿವೆ ಹಾಕ್ಕೊಳ್ತೀನಿ. ನೆಕ್ಸ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿರೋದ್ರಿಂದ ಇವಾಗ ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ಇಷ್ಟೇ. ಈಗ ಇದನ್ನು ನಾವು ಮಾಡಿಟ್ಕೊಂಡಿರೋಂಥ ಬಿಸಿಬೇಳೆಬಾತ್ ಮೇಲೆ ಹಾಕ್ಬಿಟ್ರೆ ಬಿಸಿ ಬಿಸಿಯಾದಂಥ ಬಿಸಿಬೇಳೆಬಾತ್ ರೆಡಿ ಟು ಈಟ್. ಹಾಗೆ ಗಾರ್ನಿಶ್ ಕೂಡ ಮಾಡ್ಕೊಳ್ಬೋದು ಕೊತ್ತಂಬರಿ ಸೊಪ್ಪಿಂದ. ಈಗ ಡಿಶ್ ಔಟ್ ಮಾಡ್ಕೊಳ್ತೀನಿ ಪ್ಲೇಟ್ಗೆ ನಾವು ಮಾಡಿಟ್ಕೊಂಡಿರೋಂಥ ಬಿಸಿಬೇಳೆಬಾತು. ಬಿಸಿಬೇಳೆಬಾತ್ ಜೊತೆಗೆ ಖಾರ ಬೂಂದಿ ಇದ್ರೇ ಟೇಸ್ಟಿಯಾಗಿರುತ್ತೆ, ಖಾರ ಬೂಂದಿ. ಹಾಗೆ ತುಪ್ಪನೂ ಕೂಡ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಟೇಸ್ಟಿಯಾದಂಥ ಅವಲಕ್ಕಿ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಲಡ್ಡು ರೆಡಿ. ಕೊಕೊನಟ್ ಲಡ್ಡು. ಫೈವ್ ಮಿನಿಟ್ಸಲ್ಲಿ ಮಾಡುವಂಥ ಲಡ್ಡು ನೋಡಿ, ಏನು ಗ್ಯಾಸ್ ಇಲ್ಲದೆ ಹಾಗೆ ಮಾಡ್ಕೊಳ್ಬೋದು. ಸೂಪರ್ ಹೇಗಲ್ ಸರ್? ಸೂಪರ್ ಇಷ್ಟೊಂದು ಒಂದೇ ಡ್ರೈ ಲಾಗು ಸೂಪರ್ ಅನ್ನೋದು ಎಕ್ಸಲೆಂಟ್. ಚೆನ್ನಾಗಿದಲ್ಲ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳ್ಸೋದು ಮರಿಬೇಡಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಎಲ್ಲ ಎಂಡ್ ಮಾಡ್ತಿದ್ದೀನಿ. ನಾನು ಸಕ್ಕ ಟಯರ್ಡ್ ಆಗಿಬಿಟ್ಟೆ ಈ ಬಿಸಿಲಲ್ಲಿ ಬ್ಯಾಕ್ ಟು ಬ್ಯಾಕ್ ರೆಸಿಪೀಸ್ ಎಲ್ಲ ಕುಕ್ ಮಾಡೋಷ್ಟರಲ್ಲಿ. ಮದರ್ಸ್ ಡೇ ಸ್ಪೆಷಲ್ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತು ಮಾಡಿರೋ ಥರ ರೆಸಿಪೀಸ್ನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ಹಾಗೆ ನಾನು ಕೊಟ್ಟಿರುವಂಥ ಇವತ್ತು ಕಿಚನ್ ಪ್ರಾಡಕ್ಟ್ಸ್ಗಳ್ದು ಅಂದರೆ ಬೇಕಿಂಗ್ ಟೂಲ್ಸ್ ಆ್ಯಂಡ್ ಎಸೆನ್ಷಿಯಲ್ಸ್ದು ಎಲ್ಲನೂ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಪರ್ಚೇಸ್ ಮಾಡಬೇಕಂದ್ರೆ ಅಲ್ಲಿಂದ ಹೋಗಿ ನೀವು ಪರ್ಚೇಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಬರ್ತೀನಿ. ಅಲ್ಲಿ ತನಕ ಕಾಯ್ತಾರೆ, ಬಾಯ್.